ಎಲ್ಲರಿಗೂ ನಮಸ್ಕಾರ. ಒಂದು ಕವನ ವಾಚನ ಮಾಡ್ತಾಯಿದ್ದೀನಿ. ಕವನದ ಹೆಸರು ವಸಂತದ ಆಗಮನ. ಅಂದು ಬೆಳಗಿನ ವಾಯು ವಿಹಾರಕ್ಕೆ ಹೋಗಿದ್ದೆ. ದೇಹ ಮನಸ್ಸು ಹೊಸ ಗಾಳಿಯಿಂದ ಉಲ್ಲಾಸದ ತಂಬೆಲರು. ಕಾಲು ನಡಿಗೆಯ ಈ ಕುಲುಮೆಯ ಆಟ. ಹೊಸ ಹೊಸ ಆಲೋಚನೆಗಳಿಗೆ, ಹೊಸ ಚಿಂತನೆಗಳಿಗೆ, ಹೊಸ ತಾತ್ವಿಕತೆಯ ವಿರೋಧಾಭಾಸಗಳಿಗೆ, ಹೊಸ ಸಂಕೀರ್ಣತೆಯ ಸಂದಿಗ್ಧತೆಗಳಿಗೆ, ಹೊಸ ಶಬ್ದಗಳನ್ನು ಟಂಕಿಸುವ ಈ ವಾತಾವರಣದಲ್ಲಿ ನಿಸರ್ಗದ ರಮ್ಯತೆಯ ದೃಗ್ಗೋಚರಕ್ಕೆ ಕಣ್ಣುಗಳಲ್ಲಿ ಹಸಿರು. ನಿಸರ್ಗದ ಚಾವಡಿಯಲ್ಲಿ ಒಂದಾಗುವ ಭೃಂಗ ಅದೊಂದು ಹೊಸ ಆಲಯದ ಕಣ್ಕಟ್ಟು ಗಾರುಡಿತನ. ಅಂದಿನ ನಿಶಬ್ದತೆಯ ಹೂರಣದಲ್ಲಿ ಶಬ್ದಗಳು ಮೌನ. ನೋಡುತ್ತಾ ವಿಸ್ಮಯಗೊಂಡೆ. ಪ್ರಕೃತಿಯ ಬದಲಾವಣೆಯ ನೂಪುರ ಚಿಂತನೆಗೆ ಹಚ್ಚಿತ್ತು. ಗಿಡ ಮರಗಳಲ್ಲಿ ಹಸಿರು, ಎಲೆಗಳಲ್ಲಿ ಚಿಗುರು. ಮರಗಿಡಗಳು ಹಸಿರು ಹೊದ್ದು ಕಂಗೊಳಿಸುವ ಕ್ರಮ. ಗಿಡ ಮರಗಳಲ್ಲಿ ಹಸಿರು, ಎಲೆಗಳಲ್ಲಿ ಚಿಗುರು. ಮರಗಿಡಗಳು ಹಸಿರು ಹೊದ್ದು ಕಂಗೊಳಿಸುವ ಕ್ರಮ. ಇಡೀ ಪ್ರಕೃತಿ ಮಧುವಣ ಗಿತ್ತಿಯಾಗಿ ಸಿಂಗರಿಸಿಕೊಂಡಿದೆ. ಎಷ್ಟೊಂದು ಮರಗಳು ಮತ್ತೆ ಹಸಿರಿನಿಂದ, ಚೈತನ್ಯದಿಂದ ಹೊಸ ಉಡುಪು ಧರಿಸಿ ನಿಂತಿದೆ. ಎಷ್ಟೊಂದು ಮರಗಳು ಮತ್ತೆ ಹಸಿರಿನಿಂದ, ಚೈತನ್ಯದಿಂದ ಹೊಸ ಉಡುಪು ಧರಿಸಿ ನಿಂತಿದೆ. ಮರದ ಕಾಂಡ ಬೇರುಗಳಲ್ಲಿ ಅದೆಂತಹ ಶಕ್ತಿ, ನೋಡುಗರ ಕಣ್ಣುಗಳಲ್ಲಿ ಅದೆಂತಹ ತೃಪ್ತಿ. ಹೃದಯದ ಕಪಾಟುಗಳಲ್ಲಿ ಹೊಸ ಚಿಗುರಿನ ರಕ್ತ. ವರ್ಷಕ್ಕೊಂದು ಸಲ ತನ್ನ ಹಳೆಯ ಎಲೆಗಳನ್ನು ಕಳೆದುಕೊಂಡು ಇಡೀ ಮರ ಒಣಗಿ ನಿಂತಿರುವ ದೃಶ್ಯ ಕಂಡಿದ್ದೇನೆ. ವರ್ಷಕ್ಕೊಂದ್ಸಲ ತನ್ನ ಹಳೆಯ ಎಲೆಯನ್ನು ಕಳೆದುಕೊಂಡು ಇಡೀ ಮರ ಒಣಗಿ ನಿಂತಿರುವ ದೃಶ್ಯ ಕಂಡಿದ್ದೇವೆ. ಪ್ರತಿಯೊಂದು ಗಿಡ ಮರ ತನ್ನ ಎಲೆಯನ್ನು ಭೂಮಿಗೆ ಕಳಿಸಿ, ಎಲೆಗಳು ಕೊಳೆತು ಗೊಬ್ಬರವಾಗಿ ನೆಲ ಸೇರಿ, ಕಾಲದ ಹೊಡೆತಕ್ಕೆ, ಬಿಸಿಲ ತಾಪಕ್ಕೆ ಸುಡುತ್ತಾ ಒಂಟಿಯಾಗಿ ನಿಲ್ಲುವ ಪರ ಅದೆಂತಹ ಶಕ್ತಿ. ಕಾಲದ ಹೊಡೆತಕ್ಕೆ, ಬಿಸಿಲ ತಾಪಕ್ಕೆ ಸುಡುತ್ತಾ ಒಂಟಿಯಾಗಿ ನಿಲ್ಲುವ ಪರಿ ಅದೆಂತಹ ಶಕ್ತಿ. ಎಷ್ಟೊಂದು ಬಿಸಿಲು ಗಾಳಿ ಬಂದರೂ ಜಗ್ಗುವುದಿಲ್ಲ, ಏಕೆಂದರೆ ತಳಭಾಗದ ಬೇರುಗಳು ಗಟ್ಟಿ. ಮತ್ತೆ ಪುಟದೇಳುವ ಆತ್ಮಶಕ್ತಿ. ಎಂತಹ ಕಷ್ಟ ಕೋಟಲೆ ಬಂದರೂ ಜಗ್ಗುವುದಿಲ್ಲ, ಬಾಗುವುದೂ ಇಲ್ಲ, ಗೋಳುಗಳನ್ನು ಕೇಳುವುದೂ ಇಲ್ಲ. ಎಂತಹ ನಿರಾಸೆ, ಜಿಗುಪ್ಸೆ, ಅತಿವೃಷ್ಟಿ, ಅನಾವೃಷ್ಟಿ ಬಂದರೂ ತನ್ನ ಪಾತ್ರದ ಅರಿವು ತನಗೆ ಗೊತ್ತಿದೆ. ಎಂತಹ ನಿರಾಶೆ, ಜಿಗುಪ್ಸೆ, ಅತಿವೃಷ್ಟಿ, ಅನಾವೃಷ್ಟಿ ಬಂದರೂ ತನ್ನ ಪಾತ್ರದ ಅರಿವು ತನಗೆ ಗೊತ್ತಿದೆ. ಮತ್ತೆ ಎದ್ದು ನಿಲ್ಲುತ್ತೇನೆ ಹೊಸ ಬದುಕಿಗೆ. ನೋಡುತ್ತಿದ್ದಂತೆ ವಸಂತ ಕಾಲ ಬಂದೇ ಬಿಟ್ಟಿತು. ಹೊಸ ಚಿಗುರು, ಹೊಸ ಎಲೆ ಪಡೆದು ಹಸಿರಿನಿಂದ ಕಂಗೊಳಿಸುತ್ತಿತ್ತು. ಹೊಸ ಎಲೆಗಳ ಸ್ಪರ್ಶ ಇಡೀ ಮರವನ್ನು ಮರುನಿರ್ಮಿಸಿ, ನೋಡುಗರ ಕಣ್ಣುಗಳಲ್ಲಿ ಹಸಿರಿನ ಹಬ್ಬದ ಸಡಗರ. ನಾನು ಸೋಲುವುದೂ ಇಲ್ಲ, ಗೆಲ್ಲುವುದೂ ಇಲ್ಲ. ನನ್ನ ಮರುಹುಟ್ಟು ನಿಮ್ಮಗಳ ದೇಹ ಮನಸ್ಸಿಗೆ ಹೊಸ ಉತ್ಸಾಹ ನೀಡುವ ನನ್ನ ಕರಕುಶಲ ಕ್ರಿಯೆಗೆ ನಿಸರ್ಗದ ಶಕ್ತಿಗೆ ನಮಿಸುತ್ತೇನೆಂದು ಹೇಳುವ ಮರಗಳು. ಅಂದಿನ ಬದಲಾವಣೆ ನನ್ನಲ್ಲಿ ಅದಮ್ಯ ಛಲದ ಆಡುಬಲ. ನಮಸ್ಕಾರ.